Hi guys, welcome to Consultech Park. ಇವತ್ತು ನಾನೊಂದು ಚಿಕ್ಕ ರಿವ್ಯೂ ಮಾಡ್ತಾ ಇದ್ದೆ. ವಿ ಹ್ಯಾವ್ ಟೂ ಡೀಲರ್ಸ್, ಒಂದು ಸಂಜನಾ ಕಂಪ್ಯೂಟರ್ಸ್ ಇಂದ ಒಬ್ಬ ಸರ್ ಇದ್ದಾರೆ ಹಾಗೂ ಸಾಯಿ ಅಸೋಸಿಯೇಟ್ಸ್ ಮಹೇಶ್ ಸರ್ ಇದ್ದಾರೆ. ಸೊ ಸಮ್ ಹೌ ಒಂದು 17 ಇಯರ್ಸ್ ಇಂದ ನಾವು ಸರ್ವಿಸ್ ಕೊಡ್ತಾ ಇದ್ವಿ ಲ್ಯಾಪ್ಟಾಪ್ ಚಿಪ್ ಲೆವೆಲ್ ಸರ್ವಿಸಸ್ ಬಗ್ಗೆ. ಸೊ ದೀಸ್ ಆರ್ ಒನ್ ಆಫ್ ದ ಜೀನಿಯನ್ ಡೀಲರ್ಸ್ ವಿತ್ ಮೀ. ಸೊ ಇವ್ರಿಗೆ ಕೇಳೋಣ ಅಟ್ಲೀಸ್ಟ್ ನಮ್ಮ ಸರ್ವಿಸ್ ಅವ್ರಿಗೆ ಏನು ಅನಿಸುತ್ತೆ, ಆಮೇಲೆ ಇನ್ ಟೈಮಲ್ಲಿ ನಾವು ಅವ್ರಿಗೆ ಡೆಲಿವರಿ ಕೊಡ್ತೀವಲ್ಲ ಲ್ಯಾಪ್ಟಾಪ್ಸ್, ಆಮೇಲೆ ರೀಸನಬಲ್ ರೇಟ್ ನಮ್ಮಲ್ಲಿ ಇದೆಯಲ್ಲ, ಆಮೇಲೆ ವಿ ಆರ್ ಗಿವಿಂಗ್ 90 days ವಾರಂಟಿ. ಪ್ಲೀಸ್ ಸರ್ ಒಂದ್ಸಲ ಕೇಳೋಣ ಸರ್. Rachel, past 3 years in Pache, very good person, personality wise, work wise, no words actually, frankly saying. Service wise, when he committed something, that day only I get it. I never said, sir, now ಕೊಡ್ತೀನಿ ಅಂತ ಇಲ್ಲ ಇಲ್ಲ, ಸರ್ ಇವತ್ತು ಕೊಡ್ತೀನಿ ಸಂಜೆ ಬಂದು ಕಳ್ಕೊಂಡ್ಬಿಡ್ತೀನಿ ನಾನು. ಪ್ಲಸ್ ಪ್ರೈಸ್ ವೈಸ್ ಇನ್ ಹುಬ್ಳಿ ಚೆಕ್ ಮಾಡಿದ್ದೀನಿ ನಾನು, ವೆರಿ ಮಿನಿಮಮ್ ಪ್ರೈಸಸ್, ಪ್ಲಸ್ ಕ್ವಾಲಿಟಿ ಈಸ್ ಸೂಪರ್. I never say 30 days or 90 days ವಾರಂಟಿ ಕೊಟ್ಟರು. ಐ ನೆವರ್ ಫೇಸ್ ದಮ್. ಒನ್ಸ್ ಮಾಡ್ಕೊಂಡ್ರೆ ನೆಕ್ಸ್ಟ್ ನಾನು ಬರೋಂಗೆ ಆಗುತ್ತೆ, ಬರಲ್ಲ. ನಾನು ಬಂದರೆ ಅದೇ ಬೇರೆ ಆಟೋ ತರ್ತೀನಿ ಹೊರತು ಆ ಆಟೋ ತರಲ್ಲ ಅಂತ ಸರ್ವಿಸ್ ಕೊಡ್ತಾ ಇದ್ದಾರೆ. ವೆರಿ ವೆರಿ ಗುಡ್ ಜಾಬ್ ಆ್ಯಂಡ್ ಐ ರಿಯಲಿ ಅಪ್ರಿಷಿಯೇಟ್. ಕಾಂಗ್ರ್ಯಾಚುಲೇಷನ್. ಆಮೇಲೆ ಸರ್ದು ಆಫೀಸ್ ಸಂಜನಾ ಕಂಪ್ಯೂಟರ್ಸ್ ಅಂತ ಹುಬ್ಬಳ್ಳಿ ನವನಗರದಲ್ಲಿ ಇದೆ. ಪ್ಲೀಸ್ ಇನ್ ಕೇಸ್ ಆಫ್ ಯಾವುದೇ ರಿಕ್ವೈರ್ಮೆಂಟ್ ಇತ್ತು ನವನಗರ ಏರಿಯಾದಲ್ಲಿ ಅಂತಂದ್ರೆ ಪ್ಲೀಸ್ ಕಾಂಟ್ಯಾಕ್ಟ್ ಮಿಸ್ಟರ್ ರಾಜೇಶ್ ಸರ್. ಮೈ ಸರ್, ವಾಟ್ ಅಬೌಟ್ ಸರ್? ಥ್ಯಾಂಕ್ ಯು ಸರ್. ನಾವು ಪಾಸ್ಟ್ 5 ಇಯರ್ಸಿಂದ ನಾವು ಸರ್ವಿಸ್ ತೊಗೊತಾ ಇದ್ದೀವಿ. ನಮಗೆ ಸರ್ವಿಸ್ ವೈಸು ಏನೂ ಪ್ರಾಬ್ಲಮ್ ಇಲ್ಲ. ನಮಗೆ ಕ್ವಾಲಿಟಿ ಎಲ್ಲ ಕರೆಕ್ಟಾಗಿ ಕೊಡ್ತಾ ಇದ್ದಾರೆ. ಆನ್ ಟೈಮಲ್ಲಿ ನಮಗೆ ಸರ್ವಿಸ್ ಮಾಡಿಕೊಡ್ತಾರೆ, ಪರ್ಫೆಕ್ಟಾಗಿ ಮಾಡಿಕೊಡ್ತಾ ಇದ್ದಾರೆ. ಕಸ್ಟಮರು ಕಂಪ್ಲೇಂಟ್ ಇಲ್ಲ, ನಮಗೆ ಆನ್ ಟೈಮಲ್ಲಿ ಬರುತ್ತೆ ಎಲ್ಲ. ಸರ್ದು ಆಮೇಲೆ ಸಾಯಿ ಅಸೋಸಿಯೇಟ್ಸ್ ಅಂತ ಹೇಳ್ಬಿಟ್ಟು ಇವ್ರದ್ದು ಆಫೀಸ್ ಇಲ್ಲೇ ಅಲ್ಲೇ ಅಂತ ಇಲ್ಲ, 2-3 ಬ್ರಾಂಚಸ್ ಇದೆ ಹುಬ್ಳಿಯಲ್ಲೇ. ಸೊ ಇಬ್ಬರದ್ದು ನಂಬರ್ನ ನಾನು ಕಮಿಟಲ್ಲಿ ಕೆಳಗಡೆ ರಿವ್ಯೂ ಹಾಕಿರ್ತೀನಿ. ಪ್ಲೀಸ್ ಇನ್ ಕೇಸ್ ಆಫ್ ಯಾವುದೇ ಹೈ ಪ್ರಯಾರಿಟಿಯಲ್ಲಿ ಯಾವುದೋ ಕಾಲ್ಸ್ ಇತ್ತು, ಇನ್ ಕೇಸ್ ಆಫ್ ನಿಮ್ಮ ಕಡೆಯಿಂದ ಟೆಕ್ನಿಷಿಯನ್ ಸಿಗಲಿಲ್ಲ, ಇಂಜಿನಿಯರ್ ಸಿಗಲಿಲ್ಲ ಅಂತಂದರೆ ಪ್ಲೀಸ್ ನೀವು ಮಹೇಶ್ ಸರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಥ್ಯಾಂಕ್ ಯು.